शक्तिये नमः दुर्गाये स्वाहा कालिका शक्तिये नमः साविकाहे नमः चंडिका शक्तिये नमः स्वाहाये स्वाहा ವಜ್ರಬಂಧದ ಮಹಾಯಜ್ಞದೊಳ್ ಪ್ರಜ್ವಲಿಸುವ ಭಯಂಕರ ಭೈರವಿಯ ಘೋಷದಿಂ ಆ ವಜ್ರಮುಕುಟಾಂಬಯ ಭಜಿಸಿ ವಜ್ರಮುಕುಟಾಂಬಯ ಭಜಿಸಿ ದೂರ್ಜಟಿಯ ಬಂಧಿಸುವೆನ ಮಹಾಯಜ್ಞದೊಳ್ ಆ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹ ನನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನೆಂದು ಹೆಸರಾಂತ ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಚ್ಚಾರ, ಬ್ರಹ್ಮ ಜಾಲರೇ ಅದ್ಭುತ ಪರಾಕ್ರಮಿಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ. ಆ ಪ್ರಚಂಡ ಪರಶಿವನಿಗೆ ಭೃಗುದೇವ, ಯಜ್ಞವು ಶಾಂತವಾಗಿ ನೆರವೇಕಲ್ಲವೇ? ಬಾಪು ದೇಶಿ ಬಾಪು, ಈ ಯಜ್ಞವನ್ನು ತಡೆಯುವರು. ಬಾಪು ಜಟಾಧಾರಿ, ನೀನಲ್ಲವೇ ನನ್ನ ಅಗ್ರ ಪೂಜ್ಯನಾದ ಭೃಗುದೇವ? ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ದಕ್ಷ ಬ್ರಹ್ಮ, ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸಲಾರದು. ಭವಾನಿ ಭವಾನಿ ಯಾರು? ಅವಳ ಅರಸನಾರು? ಭವಾನಿಯೇ ನಿನ್ನ ಮಗಳು. ಅವಳ ಅರಸನೇ ಜಾಮಾತನಾದ ಶಾಂಬಶಿವನು. ವರಮೇಷ್ಠಿ, ನನ್ನ ಜಾಮಾತನಾದ ಸಾಂಬಶಿವನಿಗೆ ಏಕೆ ಯಜ್ಞದ ಆಸೆ? ದಕ್ಷದೇವ, ಈ ಭೃಗುದೇವನ ಮಾತನ್ನ ನಂಬಬೇಡ. ಪರಮೇಶ್ವರನಲ್ಲಿ ಆಟವಿಡಿದು ಹಾಳಾದವರು ಹಲವರುಂಟು. ಹಳೆ ದಿನ ಚರ್ಮೋಂಬಲಿಸಿ ಒಂದು ಮುಖ ಸೋಲೆಂದು ಬಹುಮುಖ ಎದುರಿಸಿದ ಅನಾಥ ನಿನ್ನನ್ನು ತಮೋಚಾಲಿಗೆ ಅಭಿರ್ಭಾಗವಾಗಿ ಮಾಡುವೆನು. ಅವನೊಡನೆ ಮಾತೇನು ಭೃಗುದೇವ? ನೀನು ಶಾಂತವಾಗಿ ಯಜ್ಞವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮಾದಿ ದೇವಾನುದೇವತೆಗಳು. ಭೈರವಿ ಶಕ್ತಿಯೇ ನಮಃ ಚಂಡಿಕಾ ಶಕ್ತಿಯೇ ನಮಃ ದುರ್ಗಾಯೇ ಸ್ವಾಹಾ. ಅಪ್ಪ ಅಪ್ಪ ಅಪ್ಪ, ಹೋ ಸೋತಿ, ಅಕ್ಷಮಾಲಾವನ್ನು ನಿಂದಿಸಬೇಡ. ದಕ್ಷ ದೇವನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವ ನನ್ನ ಪಾಲನ ದೈವ. ದಕ್ಷ ದೇವ ನಿನ್ನ ಪಾಲಿನ ಮೃತ್ಯು. ಮೃತ್ಯುಂಜಯನಲ್ಲಿ ಇರಬೇಡ. ಯಜ್ಞ ವಿಜಯದಲ್ಲಿ ಆಟಬೇಡ ಗೌರಿ. ಮಾಡುವ ದ್ವೇಷಿ, ಕೀದನಿಂದೆಯನ್ನು ಮಾಡಿದ ದೋಷಿ, ಪರಶಿವನನ್ನು ಮರೆತ ಘಾತಕ, ಅವರ ತಂದೆಯನ್ನು ಮರೆತ ಘಾತುಕಿ. ನೀನು ನನ್ನ ತಂದೆಯೇ ಅಲ್ಲ. ಏನೆಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ.
ನಾನು ನಿನ್ನ ತಂದೆಯೇ ಅಲ್ಲ. ಹಾಗಾದರೆ ನೀನು ನನ್ನ ಮಗಳಲ್ಲ. ಶಬ್ದರಾಗು. ದಕ್ಷ, ನೀನು ಮಾಡ್ತಿರೋ ಯಜ್ಞಶಾಲೆ ಅಲಂಕರಿಸಿ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲದೆ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಗೌರಿ ಖರೀದಿಸಿರುವ ದೀಪೆ ಯಜ್ಞಕ್ಕೆ. ಗೌರಿ ಖರೀದಿಸಿರುವ ದೀಪೆ ಯಜ್ಞಕ್ಕೆ. ಹರನ ಅಂತ ಕಳರಿಪುವ ಖರೀದಿಸಿರುವ ದೀಪೆ ಯಜ್ಞಕ್ಕೆ. ಗೌರಿ ಭರದಿ ಸಾರಿ ತಳಿಸುವ ಖಡ್ಗದೆ. ಗೌರಿ ಭರದಿ ಸಾರಿ ತಳಿಸುವ ಖಡ್ಗದೆ ದುರಾತ್ಮಗಳ ವಿಘಾತ ಶಿವರಿಪುವನು ಖರೀದಿಸಿರುವ ದೀಪೆ ಯಜ್ಞಕ್ಕೆ. ಹರನಾಂತ ಕಳರಿಪುವ ಖರೀದಿಸಿರುವ ದೀಪೆ ಯಜ್ಞಕ್ಕೆ. ಗೌರಿ ವಿಧ ವಿಧ ಭಯದೊಳು ಹೃದಯದ ಮದವನ್ನು ಮದಿಸಿ ಖರೀದಿಸುವ ಕುಲವ. ಗೌರಿ ಗೌರಿ ವಿಧ ವಿಧ ಭಯದೊಳು ಹೃದಯದ ಮದವನ್ನು ಮದಿಸಿ ಖರೀದಿಸುವ ಕುಲವ. ಕಠೋಣ ಹೃದಯವ ಛೇದಿಸುವೆ. ಕಠೋಣ ಹೃದಯವ ಛೇದಿಸುವೆ. ಕಠಿಣ ಕಳದಿಗಾಗ್ರದಲ್ಲಿ ಹಠಾವಂತರ ಖರೀದಿಸಿರುವ ದೀಪೆ ಯಜ್ಞಕ್ಕೆ. ಹರನಾಂತ ಕಳರಿಪುವ ಖರೀದಿಸಿರುವ ದೀಪೆ ಯಜ್ಞಕ್ಕೆ. ಶಿರವಚ್ಚೆ ದೀಪೆ ಯಜ್ಞಕ್ಕೆ. ಶಿರವಚ್ಚೆ ದೀಪೆ ಯಜ್ಞಕ್ಕೆ. ಗೌರಿ ನಿನ್ನ ಋತಾಂಕಾಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ? ಅಲ್ಲಿ ಕಾಣುವ ಯಜ್ಞಾಧಿಕಾರಿಯೇ ಭೃಗುದೇವ. ಗೌರಿ ಶ್ರಮಿಸಿರುವೆನು, ಎಚ್ಚರಿಕೆ. ದಕ್ಷ, ಗೌರಿ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡಿ. ದೂರ್ಧರೆ, ಯಾವ ಮಹಾವೀರನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಬೇಕೆಂಬ ವಿಲಾಸೆಯಿಂದ ಒಂದು ದುರಂತವಾದ ರಕ್ಷೆಯನ್ನು ನಿರ್ಮಿಸಿರುವನ, ಆ ರಕ್ಷೆಯಿಂದ ಒಂದು ಗಂಗಾ ಪ್ರವಾಹ ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ ಗೌರಿ ಘನವಂತು ನಿಲ್ಲು ಘನ ಚಂಚಲೆ ಮೊರಾಯ್. ಗೌರಿ ಘನವಂತು ನಿಲ್ಲು ಘನ ಚಂಚಲೆ ಘೋರ ಯಜ್ಞದಲ್ಲಿ ಸಾರಿಕೊಲ್ವೆ ಶಿವನ. ಗೌರಿ ಘೋರ ಯಜ್ಞದಲ್ಲಿ ಸಾರಿಕೊಲ್ವೆ ಶಿವನ. ಧೀರರೆನ್ನೋಳು ಧೀರರೆನ್ನೋಳು ಸಾರುತ್ತ ಬರುವ ಭೂತೇಶನನ್ನು. ಧೀರರೆನ್ನೋಳು ಸಾರುತ್ತ ಬರುವ ಭೂತೇಶನನ್ನು. ಗೌರಿ ಘನವಂತು ನಿಲ್ಲು ಘನ ಚಂಚಲೆ ಘನ ಚಂಚಲೆ ಘನ ಚಂಚಲೆ. ದಕ್ಷ ಘನವಲ್ಲ ನಿನದು ಘೋರ ಪಾತಕ. ದಕ್ಷ ಘನವಲ್ಲ ನಿನದು ಘೋರ ಪಾತಕ. ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು. ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು. ಧೂರ್ತನಾದೆಯ ದಕ್ಷ. ಗೌರಿ ಧೂರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ಧೂರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದಕ್ಷ ಘನವಲ್ಲ ನಿನದು ಘೋರ ಪಾತಕ. ಘೋರ ಪಾತಕ ಘೋರ ಪಾತಕ.
ದಿಗ್ದರ್ಶಕದ ಬಲಿ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲುದೆ. ಅವನೇನು ಬಲ್ಲನು? ಆ ದರಿದ್ರ ಪರಶಿವನು ಈ ದಕ್ಷ ಬ್ರಹ್ಮನ ಅಭಿಮಾನಂದವನ್ನ ದಕ್ಷ ದಕ್ಷ ದಶಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯು ಆನಂದ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು. ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಸ್ಥಿರರಾಗು. ನಿನ್ನ ಪತಿ ಪರಶಿವನ ರಕ್ತಧಾರೆ ಹಜ್ಜರಸ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ, ಅವನ ಕಠಿಣವಾದ ಮೂಲಗಳೇ ಒಟ್ಟಿಲುಗಳು, ಅವನ ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠೆ ಮಾಡುವ ಸಮ್ಮಿತ್ತುಗಳು, ಅವನು ದೂರ್ಜಟಿಯ ಕೇಸರಾಶಿಗಳೇ ದರ್ಭಾಂಗುರಗಳು. ಅಷ್ಟು ಕೋಟಿ ಶಿವಗಳನ್ನು ಬಳಸಿ ಯಜ್ಞಕ್ಕೆ ವಿರ್ಭಾಗವನ್ನಾಗಿ ಮಾಡುವ ಯಜ್ಞವನ್ನು ನೋಡು ಗೌರಿ, ನೋಡು. ಜೈ ಭೈರವಿ. ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವ ಆಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಸರ್ಪದಂತೆ ಮುಸುಗುಟ್ಟಬೇಡ. ಪಾತಾಳ ನದಿಯಂತೆ ಬೋರ್ಗರೆಯಬೇಡ. ಪತಿನಿಂದನ ಮಾಡಿ ಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಗಿಸಲಾರೆನೆ ಅಪಮಾನವ. ಸಹಿಸಲಾರೆನೆ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾಲಲೋಚನನೆ ಬಾ. ಮೊರೆಯ ಕೇಳಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟಕೂಟ ದಹಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದರುಂಡ ಮಾಲಧರನೇ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದರುಂಡ ಮಾಲಧರನೇ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ.
ಗೆದ್ದವನು ಶಿವನಿಂದ ಕೊಲೆ ಮಾಡಲೆಂದು. ದುರುಳರೆಲ್ಲರೂ ಗೂಡಿ ಗೈಗೆ ಹೊರಯಂದವನು ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಾಮವನ್ನು ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಿಲ್ಲಗೇನಿಲ್ಲವೆಂದು ಜಗದಿ ಶಿವನಿರುವನೆಂದು. ಶಿವನಿಲ್ಲಗೇನಿಲ್ಲವೆಂದು. ಪರಮೇಶ್ವರ, ಶಂಕರ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಕುಮಾರ, ಶಂಕರ, ದಕ್ಷ, ಹಾಳಾದ ಈ ಭೃಗುವಿನ ದುರ್ದೋಷದಿಂದ ನಂದೀಶ ಶಬ್ದನಾಗು. ಶಿವಶಕ್ತಿರುವ ತೀರ ಶಕ್ತಿಹೀನ ಮನೆಗೆಟ್ಟಳ ಸತಿ ನಿನ್ನ ಮೂರ್ಖತನದಿಂದ. ನೀನು ಮಹೇಶ್ವರನ ಕುಪಿತನಾದರೆ ನನ್ನನ್ನು ಮಾಡುವುದೇನು? ಭೃಗು ಕಣ್ಣೊಂದು ಹಾಳಾಯಿತು. ಅವರಿವರ ಕೋಪದಲ್ಲಿ ಮುಂದೆ ನಿನಗಾಗುವುದು 12 ಕಣ್ಣುಗಳ ದೀಕ್ಷೆ. ಇಲ್ಲವೋ ತೂರ್ತ, ಯಾರೊಡನೆ ನಿನ್ನ ಮಾತು, ನಿನ್ನ ತನುಮನವನ್ನು ಈ ಯಜ್ಞಕ್ಕೆ ಅವಿರ್ಭಾವವಾಗಿ ಮಾಡುವೆನು. ಹಾಲಾಹಲದ ಮಡುವಿಗೆ ಹೋದಳೇಕೆ ಸತಿ? ಅವಳಿಗೆ ನನ್ನ ಮೇಲಿನ ಪ್ರೇಮಕ್ಕಿಂತ ಅವಿಚಾರದಿಂದ ಕೂಡಿದ ತಂದೆಯ ಮೇಲಿನ ಪ್ರೀತಿಯೇ ಹೆಚ್ಚಾಯಿತೆ. ನನ್ನಲ್ಲಿ ಹಠ ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಎದುರಿಸಬೇಕಾಗುತ್ತದೆ. ತಂದೆಗೆ ನಮಸ್ಕರಿಸುವೆನು. ಪ್ರಮೋದನವಾಯಿತು. ನಂದೀಶ್ವರ, ಸತಿಯೊಡನೆ ಹೋದ ನೀನೋರ್ವನೇ ಹಿಂದಿರುಗಿ ಬರಲು ಕಾರಣವೇನು? ಏನು ಹೇಳಲಿ ಪರಮಾತ್ಮ? ಆ ದಕ್ಷ ಬ್ರಹ್ಮನ ಯಕ್ಷದಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಪೂರ್ಣವಾಯಿತು. ಏನೋ ತಕ್ಷಣ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತೆ. ಪರಮಾತ್ಮ, ಜಗನ್ಮಾತೆಯೂ ಸಹ ಆತ್ಮಜ್ಯೋತಿಯಲ್ಲಿ ಬೆರೆತಳು. ಸತೇ ದಕ್ಷನಿಗೆ 1 ಬಾರಿ ಕ್ಷಮಿಸಿದರೆ, ದಕ್ಷ ಯಜ್ಞಕ್ಕೆ 1 ಬಾರಿ ಕ್ಷಮಿಸಿದರೆ, ಮತ್ತೊಂದು ಬಾರಿ ಬಯಲನ್ನೇ ತುಂಬಿಸಿದನೇ ಆ ದಕ್ಷ.
ವರತುತ ಜನಕ ಪಿತನ ನಾನು ವರ ಪರ ಶಿವ ಭಜಕ ಜೈ ಜೈ ದೇವಾ ಜೈ ಜೈ ದೇವಾ ವರತುತ ಜನಕ ಪಿತನ ನಾನು ವರ ಪರ ಶಿವ ಭಜಕ ಜೈ ಜೈ ದೇವಾ ಜಯಿಸುವೆ ಮುದದಲ್ಲಿ ಮದ ಮುಖರ ಬರದಲ್ಲಿ ಬೇಡುವೆ ಶಿವನನುವ ಜಯಿಸುವೆ ಮುದದಲ್ಲಿ ಮದ ಮುಖರ ಬರದಲ್ಲಿ ಬೇಡುವೆ ಶಿವನನ್ನುವ ಜಯ ವಿಲಾಸವನ್ನು ಮುದದಲ್ಲಿ ತರುವೆ ಜಯ ವಿಲಾಸವನ್ನು ಮುದದಲ್ಲಿ ತರುವೆ ಸದಯುವೆಂದು ಸದಮಲರ ಸದರದೊಳು ಸದಯುವೆಂದು ಸದಮಲರ ಸದರದೊಳು ಜೈ ಜೈ ದೇವಾ ವರತುತ ಜನಕ ಪಿತನ ನಾನು ವರ ಪರ ಶಿವ ಭಜಕ ಜೈ ಜೈ ದೇವಾ ಪರಮೇಶ್ವರನಿಗೆ ನಮಸ್ಕರಿಸುವೆನು. ಅಪ್ಪನ ಹೇನು ದೇವ? ವೀರಭದ್ರ ಕುಮಾರ, ವಜ್ರಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಬ್ಬಿಣದ ರಸದಂತೆ ಉಕ್ಕಿ ಹರಿಯುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಸಮಯವು ಹುಟ್ಟಿದಾಗಲೇ ಸಮೀಪಿಸುತ್ತಿದೆ. ಸರ್ವೇಶ್ವರ, ನನಗಿರುವ ಮಾತ್ರವಾದ ಕಾರ್ಯ ಯಾವುದು? ಭಯಂಕರವಾದ ಕಾರ್ಯವೊಂದಿರುವುದು ವೀರಭದ್ರ. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರಂಗೆ. ಯಾವ ಮಹಾವೀರನು ತನ್ನ ಶಿವ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಡಾಜೂಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿ ವಜ್ರಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು ದೇವ? ಶಾಂತನಾಗು ವೀರಭದ್ರ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠಾಪಿಸು. ಮಧ್ಯದಲ್ಲಿ ಮೊರೆದೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುತ್ತಿರುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಅಭಯವನ್ನು ಕೊಡು ಮಹೇಶ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರದೇವನ ನೋಟದಿಂದ. ಮಹೇಂದ್ರನು ಐರಾವತದ ಮೇಲೆ ದೆಸೆಯೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರಭದ್ರ. ಕುಂಬಾರನ ಕುಲಾಲದಿ ಶೋಭಿತವಾದ ಅನೇಕ ಕುಂಭಗಳನ್ನು ಹಾವಿಗೆಯಿಂದ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದಂತೆ ಮಹೇಂದ್ರಾದಿ ದೇವತೆಗಳು ಹಾಳಾಗುವವು. ದುರ್ಜಟಿ, ಹದಾರಿಂದ ಬಂಧಿತ ದುರ್ಭೇದ ಶಿವಭಕ್ತಿಗೆ ಸ್ವಾಮಿಯ ಶರಣ ಶಕ್ತಿಯನ್ನು ಹಿಂದಿಕ್ಕಿ ಮಾನದ ಮುಕ್ತಿ ದೇವಿಯನ್ನು ವಹಿಸುವ ಮದೋನ್ಮತ್ತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ, ಆದರೆ ಅವರ ಶಬ್ದವನ್ನು ಉಚ್ಚರಿಸಬಾರದು. ಅವರ ಮಲಿನವಾದ ಆತ್ಮರಕ್ತವನ್ನು ಡಾಕಿಣಿಯರೆಗೆರಬೇಕಾಗುತ್ತದೆ. ರುಂಡವನ್ನು ಕತ್ತರಿಸಿ ವೈತರಣಿ ಮೊದಲಾದ ರಣಕೂಪದಲ್ಲಿ ದಹಿಸಬೇಕಾಗುತ್ತದೆ. ಆ ಹೆಮ್ಮಾರಿ ಮದಾಂಧನನ್ನೇ ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷ? ಆ ದಕ್ಷನು ಅಂತ ಬಲಶಾಲಿಯ ದೇವ. ದಕ್ಷನನ್ನು ಅಲ್ಲಗಳೆಯಬೇಡ ವೀರಭದ್ರ. ಅವನು ಅಪ್ರತಿಮ ಪರಾಕ್ರಮಿ. ಬಲ್ಲಿದನಾದ ಭೃಗುವಿನೊಡಗೂಡಿ ನನ್ನನ್ನು ಮಣಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ಅನುಜ್ಞೆಯನ್ನು ಕೊಡು ದೇವ. ಆಗಬಹುದು. ಕುಮಾರನಂದೀಶ್ವರ, ವೀರಭದ್ರನಿಗೆ ಸಹಾಯಕನಾಗಿ ಹೊರಡು. ಆಗಬಹುದು. ದಕ್ಷ ತೆರವಲಕ್ಷೆಯಿಂದ ತರಿದು ಬರುವೆನೀಗಲೇ. ದಕ್ಷ ತೆರವಲಕ್ಷೆಯಿಂದ ತರಿದು ಬರುವೆನೀಗಲೇ. ತರಿದು ಬರುವೆನೀಗಲೇ. ತರಿದು ಬರುವೆನೀಗಲೇ. ಮೆರವ ಯಜ್ಞ ಶಾಲೆಯನ್ನು ಬಂಧಿಸುವೆ ಬರದಳು. ಮೆರವ ಯಜ್ಞ ಶಾಲೆಯನ್ನು ಬಂಧಿಸುವೆ ಬರದಳು. ಮದವ ಮುರಿದು ಶಿರವ ತರಿದು ಬರುವೆನೀಗಲೇ. ಜೈತಿ ಬರುವೆನೀಗಲೇ. ಜೈತಿ ಬರುವೆನೀಗಲೇ. ಹಾಂ ಭೈರವಿ ಶಕ್ತಿಯೇ ನಮಃ. ದುರ್ಗಾ ಹೇ ಸ್ವಾಹಾ. ಆಂ ಚಂಡಿಕಾ ಶಕ್ತಿಯೇ ನಮಃ. ಸಾಕೋತಿ ಹೇ ಸ್ವಾಹಾ. ಜೈ ಶಿವಶಂಕರ. ನಿಲ್ಲು ಕುಮಾರ. ಸ್ತಬ್ಧನಾಗು. ಎಲೆ ವಿಕೃತ ವೇಷಿ, ನಿನ್ನನ್ನು ನೋಡಿದರೆ ಅಸುಳೆಯಂತೆ ಕಾಣುತ್ತಿರುವೆ. ನೀನ್ಯಾರು ಕುಮಾರ? ದಿನಗೇಕೆ ಆ ಸುವಿವೇಕದ ವಿಚಾರ? ಸಾಕು ಬಾಯನ್ನು ಮುಚ್ಚು. ದಿಗ್ದರ್ಶಕ, ಅದ್ಯಾವ ನಿಷ್ಠೂರದ ಮಾತು ನಿನ್ನದು? ನಿಷ್ಠೂರವೇನು ದಕ್ಷ ಬ್ರಹ್ಮ, ತಾಯಿಯೇ ಗೌರಿ, ತಂದೆಯೇ ಶಿವ. ಇವರ ನಿಂದಾತ್ಮಕವಾದ ಯಜ್ಞ ನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು,
ತಂದೆಯು ಸಮಾಧಿಯಲ್ಲಿ ನಿಂತಿರುವೆನು. ನಾಶವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ, ಮರವನ್ನು ಕಡಿದು ರೆಂಬೆಯು ಮೈ ಮೇಲೆ ಬೀಳಲು ಅರಿಯದೆ ಮರದಲ್ಲಿ ನಿಂತು ವಿವೇಕ ಆಗಬೇಡ. ನಂದೀಶ್ವರ, ಸಾಕು ಬಾಯನ್ನು ಮುಚ್ಚು. ಗರ್ವದಿಂದ ಮೆರೆತಿರುವೆ, ಪ್ರಾಯಶ್ಚಿತವು ನಿನಗೆ ಮುಂದೆ ಗೊತ್ತಾಗುವುದು. ಏನವೋ ತೂರ್ದ, ನಿನ್ನಿಂದ ನನಗೆ ಪ್ರವೇಶಿಸುತ್ತವೆ. ನಿನ್ನನ್ನು ನನ್ನ ತಮೋ ಜಲಗೆ ಅಭಿರ್ಭಾಗವಾಗಿ ಮಾಡುವೆನು. ಭೃಗು, ಮೃತ್ಯುಂಜನ ಭಕ್ತರೊಡನೆ ಅಮಂಗಳದ ಮಾತನಾಡುತ್ತೀಯ. ಈಗ ನಿನಗೆ ಮಾತನಾಡಲು ನಿನ್ನ ದಂತಳಿಗೆ ಪ್ರಾಯಶ್ಚಿತ. ವಿಘಾತ, ದಕ್ಷ ಪೂಜ್ಯನನ್ನು ಘಾತಿಸಿದ ನಂದೀಶ, ನಿನ್ನನ್ನು ನಿನ್ನ ಸುತ್ತು ಕಟ್ಟಿರುವ ಶಿವಗಣಗಳನ್ನು ನನ್ನ ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡುವೆನು. ದಕ್ಷ ಬ್ರಹ್ಮ, ಸ್ತಬ್ಧನಾಗು ವೀರಭದ್ರ. ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಾಗ್ರಣಿಗೆ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಯಾಚಿಸುವೆಯೋ ಅಥವಾ ಹರಣವನ್ನು ನೀಡುವೆಯೋ? ವೀರಾಗ್ನಿಯನ್ನು ಭಲೇ ವೀರಭದ್ರ, ವೀರಾಗ್ನಿ ಎಂಬುದು ನಿನ್ನ ಪಳ್ಳು ಪೌರುಷದಿಂದಲೇ ಗೊತ್ತಾಗುತ್ತದೆ. ಮಹಾಶಕ್ತಿ ಕಾಲ ಭೈರವಿಯ ತಿರುದಿಂಬುವ ಪರಮಾಂಡದೋಳ್ ಪರ ಭಿಕ್ಷುಕನ ಪುತ್ರನೇ, ಆಹ್ವಾನವಿಲ್ಲದೆ ನಾಯಿಯಂತೆ ಬಂದು ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುತ್ತೇನೆ. ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಲು ಸ್ವೇಚ್ಛಾ ವಿಹಾರಿಯಾಗಿ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತ ದೈವ ದ್ರೋಹಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾರಿಗೆಂದು ಸೀಳುವುದಕ್ಕೂ ಮೊದಲು ನಿನ್ನ ರುಂಡವು ಚಂಡಾಡುವುದನ್ನು ಉಳಿಸಿಕೊ. ವೀರಭದ್ರ, ಕಾಲರುದ್ರನನ್ನು ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಹೊರಟಿರುವ ಈ ಯಜ್ಞದಲ್ಲಿ ನಿನಗೆ ಉಳಿವೇ ಇಲ್ಲದಿರುವಾಗ ಆಹ್ವಾನ ಬೇರೆ ಬೇಕ ಭಿಕ್ಷುಕನ ಮಗನೇ. ದಾಕ್ಷ, ಹೊಳೆಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭತುದೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರಾಗಿ ಹಿಂದಿರುಗು. ಅದೋ ನಿನ್ನ ಮೃತ್ಯುವಿನ ಗಾಂಟಿಕತನದ ಶಬ್ದವನ್ನು ಹಾಲಿಸು. ವೀರಭದ್ರ, ಮನವನ್ನು ಆವರಿಸಲು ಮೃತ್ಯು ದೇವಿಯು ಕೈ ಹೊಯ್ದು ನಗುತ್ತಿರುವಳು. ನಿನ್ನ ಆದಿದೈವವಾದ ಭೈರವೆಯ ಕಣ್ಕಿಡಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರನ ಗಡ್ಡಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ. ವೀರಭದ್ರ, ಈ ದಕ್ಷನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು. ಎದುರಾಗಿ ನಿಲ್ಲು. ನಾನು ಬಂದ ಕೆಲಸವಾಯಿತು, ಬೇಗ ಪ್ರಸನ್ನನಾಗು. ಕುಮಾರ, ನಿನ್ನ ಆಯುಧಕ್ಕೆ ಬಲಿಯಾದ ಈ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ? ಪರಮೇಶ್ವರ, ನನ್ನ 32 ಆಯುಧಗಳ ರಭಸದಿಂದ ಚೇತವಾದ ಶಿರಸ್ಸು ಹಾರಿ ಯಜ್ಞಕುಂಡಕ್ಕೆ ಬಿದ್ದು ಹತ್ತಿಗೆ ಹೌದಿಯಾಯಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ಕುಮಾರ. ಯಜ್ಞ ಪೂರ್ವಾರ್ಥಕ್ಕಾಗಿ ತಂದು ಕಟ್ಟಿರುವ ಆ ಮೇಷದ ಶಿರಸ್ಸನ್ನು ತಂದು ಈ ದಕ್ಷ ಬ್ರಹ್ಮನ ಶಿರಸ್ಸಿಗೆ ಸ್ಥಾಪಿಸು. ಆಜ್ಞೆ ಮಾದೇವ. ಹೇ ದಯಾಮಯನಾದ ಶಂಕರ, ನಿನ್ನನ್ನು ನಿಂದಿಸಿ ಯಜ್ಞವೆಂಬ ದುಷ್ಕಾರ್ಯವನ್ನು ಮಾಡಿದ ನನ್ನ ಅಪರಾಧವನ್ನು ಮನ್ನಿಸು ಪರಮಾತ್ಮ. ದಕ್ಷ ಬ್ರಹ್ಮ, ನೀನು ಪುನರ್ಜೀವನ ಹೊಂದಿದ್ದೆ, ಆದರೂ ನಿನ್ನ ಗಟ್ಟೆಯಲ್ಲಿ ಮೆರೆದು ಖ್ಯಾತನಾಗು. ಜಗದೀಶ್ವರ, ನನ್ನ ಅಪರಾಧವನ್ನು ಮನ್ನಿಸಿ ಇದೋ ನನ್ನ ಬೇಡಿಕೊಳ್ಳುವ ಪರಮಾತ್ಮ. ಭೃಗು ಋಷಿಯೇ, ಇನ್ನು ಮೇಲಾದರೂ ಯತೀಶ್ವರನಾದರೂ ರಾಜಸ ಗುಣದಿಂದ ನಡೆಯಬೇಕೆಂದು ಸುಖಿಯಾಗಿ ಬಾಳು. ವೇದನಾರ
ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ವೇದ ಸಾರ ಸದಾ ನಿರ್ವಿಕಾರ ವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಡಲೋಲ ನಮೋ ಲೋಕಪಾಲ ನಮೋ ನಾಡಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಶ್ರೀ ವಿದ್ಯಾರ್ಥಿಗೆ ಜೈ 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 ಜೈ